ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಇದು ನ್ಯೂಸ್ 18, ನಿಮ್ಮೊಂದಿಗೆ ನಾನು ಹರೀಶ್ ನಾಗರಾಜು. ಹ್ಯಾಶ್ಟ್ಯಾಗ್ ಶಟ್ ದ ಪಾಟ್ ಹೋಲ್ ಈ ಕ್ಯಾಂಪೇನ್ ಶುರುವಾಗಿ ಇವತ್ತಿಗೆ ಒಂದು ವಾರ ಆಯಿತು. ಸೆಪ್ಟೆಂಬರ್ 1ನೇ ತಾರೀಕಿಂದ ಶುರು ಮಾಡಿದ್ವಿ. ಮೂರ್ನಾಲ್ಕು ದಿವಸ ಆಗ್ತಾ ಇದ್ದ ಹಾಗೇನೆ ಅದಕ್ಕೊಂದು ರಿಸಲ್ಟ್ ಸಿಗ್ತಾ ಹೋಯಿತು. ಆದರೆ ಬೆಂಗಳೂರಿನಲ್ಲಿ ಇನ್ನೂ ಇದೆ ಆ ಕಿಲ್ಲರ್ ರಸ್ತೆ ಗುಂಡಿಗಳು. ರಸ್ತೆ ಗುಂಡಿಯಿಂದ ಬೆಂಗಳೂರಿನಲ್ಲಿ ಮಗ್ಗದೊದ್ದು ಸಾವಾಗಿದೆ. ರಸ್ತೆ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ವಾಹನ ಸವಾರ ಸಾವನ್ನಪ್ಪಿರೋ ಘಟನೆ ನಿನ್ನೆ ರಾತ್ರಿ 8:30 ನಡೆದಿದೆ. ಬ್ರೇಕಿಂಗ್ ನ್ಯೂಸ್. ಜಯನಗರದ ನಿವಾಸಿ, ಅವರ ಹೆಸರು ಖುರ್ಷಿದ್ ಅಹಮದ್ ಅಂತ, 60 ವರ್ಷ ಅವರಿಗೆ, ಸಾವನ್ನಪ್ಪಿರೋರು. ಮಂಗನಹಳ್ಳಿ ಮುಖ್ಯ ರಸ್ತೆಯಲ್ಲಿ ನಡೆದಂತಹ ಘಟನೆ ಇದು. ಕಮಾಕ್ಷಿಪಾಳ್ಯದ ಸಂಚಾರಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ರಾತ್ರಿ 8:30 ಸಮಯ ನಿನ್ನೆ ದಿವ್ಯಾಂಗರಾಗಿದ್ದರು ಖುರ್ಷಿದ್ ಅಹಮದ್ ಅವರು. ರಸ್ತೆ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ಕೆಳಕ್ಕೆ ಬಿದ್ದರು, ಸಾವನ್ನಪ್ಪಿದ್ದಾರೆ. ದಿವ್ಯಾಂಗರು ಬಳಸುವಂತಹ 4-ವೀಲರ್, 4 ಚಕ್ರಗಳ ವಿಶೇಷ ಮೊಪೆಡ್ ಅದು. ಮನೆಗೆ ಹೋಗ್ತಿರ್ಬೇಕಾರೆ 4 ಚಕ್ರದ ಮೊಪೆಡ್ಡೇ ಬಿದ್ದೋಗುತ್ತೆ ಅಂದರೆ ಆ ಹಳ್ಳ ಹೆಂಗಿರಬೇಡ. ಈಗ ದಿವ್ಯಾಂಗರು ಓಡಾಡೋಕ್ಕೆ ಅಂತಲೇ ಸ್ಪೆಷಲಾಗಿ ಡಿಸೈನ್ ಮಾಡಿರೋ ವಾಹನಗಳದು 4 ಚಕ್ರ. ಎಲ್ಲಿ ಬೇಕಾದ್ರೆ ನಿಲ್ಲಿಸ್ಬೋದು ಆರಾಮಾಗಿ. ಅವ್ರೇನು ಕಾಲು ಕೊಟ್ಕೋಬೇಕು ಹಂಗೆ ಹಂಗೆ ಅಂತ ಏನಿಲ್ಲ. ಮಾಮೂಲಿ 2-ವೀಲರ್ ಥರ ಅದು, ಆರಾಮಾಗಿ ಪಾರ್ಕ್ ಮಾಡ್ಬೋದು, ನಿಧಾನಕ್ಕೆ ನಿಲ್ಲಿಸಿ ಇಳಿಬೋದು. ಅಂತಹ 4 ಚಕ್ರದ ವಾಹನ ಒಂದು ಹೊಂಡ ಅಥವಾ ಒಂದು ರಸ್ತೆಯಲ್ಲಿರುವಂತಹ ಹಳ್ಳಕ್ಕೆ ಬೀಳುತ್ತೆ, ಅವರು ಈಚೆಗೆ ಬೀಳ್ತಾರೆ, ಬಿದ್ದು ಸತ್ತೋಗ್ತಾರೆ ಅನ್ನೋ ಕತರ ಇದ್ದರೆ ಆ ರಸ್ತೆಯ ಪರಿಸ್ಥಿತಿ ಹೇಗಿರ್ಬೇಡ ಇಮ್ಯಾಜಿನ್ ಮಾಡಿ. ಘಟನೆಯಲ್ಲಿ ಸಾವನ್ನಪ್ಪಿದ್ದಾರೆ ಅವರು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಕೂಡ ನಡೆಯುತ್ತೆ. ನೀವು ನೋಡ್ತಿರುವಂತಹ ದೃಶ್ಯ, ರಸ್ತೆ ಗುಂಡಿಗೆ ಒಬ್ಬರು ಸಾವನ್ನಪ್ಪಿರೋರು. ಇದೇ ರಸ್ತೆ ಗುಂಡಿಯ ಜಾಗ ಅದು. ವಾಹನ ಸವಾರ ಬಲಭಾಗದ ಸಾವನ್ನಪ್ಪಿದ್ದಾರೆ. ವಿ ಆರ್ ಸಾರಿ, ನಾವು ಅದನ್ನು ಪೂರ್ತಿ ತೋರಿಸೋಕ್ಕಾಗಲ್ಲ, ಯಾಕೆಂದರೆ ಆ ಥರದ ಪರಿಸ್ಥಿತಿ. ಅವರು ಸಾವನ್ನಪ್ಪಿರೋದು ನಿನ್ನೆ ರಾತ್ರಿ 8:30 ನಡೆದಿರುವಂತಹ ಘಟನೆ. ರಸ್ತೆ ಗುಂಡಿಯನ್ನು ತಪ್ಪಿಸೋದಕ್ಕೆ ಹೋಗಿ, ಅಯ್ಯೋ ಇಷ್ಟೊಂದು ದೊಡ್ಡ ಗುಂಡಿ ಇದೆಯಲ್ಲ, ಒಂದು ಸ್ವಲ್ಪ ರೈಟ್ಗೆ ಹೋಗೋಣ ಅಂತಿರ್ಬೇಕಾರೆ 4 ಚಕ್ರದ ದಿವ್ಯಾಂಗರು ಓಡಿಸುವಂತಹ ವಾಹನ ಗ್ರಿಪ್ ತಪ್ಪುತ್ತೆ, ಅವ್ರು ಕೆಳಗೆ ಬೀಳ್ತಾರೆ, ಸಾವನ್ನಪ್ಪುತ್ತಾರೆ. ನಿನ್ನೆ ಸಂಜೆ, ನಿನ್ನೆ ರಾತ್ರಿ 8:30 ನಡೆದಿರುವಂತಹ ಘಟನೆ ಇದು. ಖುರ್ಷಿದ್ ಅಹಮದ್ ಅಂತ ಅವರ ಹೆಸರು. ಆ 4 ಚಕ್ರದ ವಾಹನದಲ್ಲಿ ಮಂಗನಹಳ್ಳಿ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಕಮಾಕ್ಷಡದ ಪಾಳ್ಯದ ಸಂಚಾರಿ ಠಾಣೆಯಲ್ಲಿ ಈಗ ಕೇಸ್ ದಾಖಲಾಗಿದೆ. ಇದ್ರ ಬಗ್ಗೆ ಪೊಲೀಸರು ಈಗ ತನಿಖೆ ನಡೆಸುತ್ತಿದ್ದಾರೆ. ನಾವು 4 ವರ್ಷ ಆದ ಸರ್ ಇಲ್ಲಿಗೆ, 4 ವರ್ಷದಿಂದ ಇದೇ ಪ್ರಾಬ್ಲಮ್ ಆಗ್ಯದ ಸರ್. ಏನ್ ಮಾಡಕ್ ಸರ್, ಈ ತೆಗ್ಗು ಬೀಳೋದು ಹೇಳೋದು ಹೋಗೋದು ಅದೇ ಆಗ್ಯದ ಸರ್. ಇನ್ನೇನ್ ಮಾಡೋದು, ಅಲ್ಲೊಬ್ರು ಮೊನ್ನೆ ಆಕ್ಸಿಡೆಂಟ್ ಆಗಿ ಕಾರ್ ಆಕ್ಸಿಡೆಂಟ್ ಆಗಿ ಅವ್ರು ಏನಾದ್ರು ಅಂತ ನೋಡಿಲ್ಲ. ಒಂದು ಕಾರು ಒಂದು ಕೂಟ್ರಿ ಬಿದ್ದಿತ್ತು, ಒಂದು ಸೈಕಲ್ ಮೋಟ್ರು ಅಯ್ಯ ಅನ್ಕೊಂತೀವಿ, ಓಡ್ತೀವಿ ಸರ್. ಏನ್ ಮಾಡಕ್ಕಾಗತ್ತೆ, ಯಾರು ಸತ್ತೋತಾರೋ ಯಾರು ಉಳಿತಾರೋ ಯಾರಿಲ್ಲೂ ಗೊತ್ತಾಗಲ್ಲ. ಮೊನ್ನೆ ನೋಡಿದ್ರೆ, ಮೊನ್ನೆ ನನ್ನ ಮಗ್ಗ ಬಂದು ಅವರೇ ಆಟೋದವ್ರು ಯಾರೋ ತಿಳಿದ್ಬಿಟ್ಟು ನನ್ನ ಮಗ್ಗ ಹೊಡಿಯಕ್ ಬಂದ್ರು ಸರ್. ಅವರು ನಾವೇನು ಹೊಡಿಯಕ್ಕಾಗತ್ತೆ ಸರ್, ಅವ್ರು ಒಳ್ಳಿ ನಿಮ್ಮಂತರೊಬ್ರು ಬಂದರು, ಅವ್ರು ಬಂದು ಏ ನಿಮ್ದೆ ರಾಂಗು, ಹಿಂಗ್ಯಾಕೆ ಬರಕ್ ಹೋಗಿದ್ದು, ಹಿಂಗೆ ಬರಬೇಕಾಗಿತ್ತು ಅವ್ನು ಬಂದಂಗೆ ಅಂತಂದ್ರು ಸರ್. ಅವ್ರು ಸುಮ್ಮನೆ ಭಯಮಿಸ್ಕೊಂಡು ಹೋದ್ರು ಸರ್. ಇಲ್ಲಿದ್ರೆ ಈ ಹ್ಯಾಂಡ್ ಕ್ಯಾಪ್ ಇಳಿಯಕ್ಕೆ ಬರಲ್ಲ ಸರ್, ನಡಿಯಕ್ಕೆ ಬರಲ್ಲ ಅವನಿಗೆ. ಹಿಂಗೆ ಹೊಡೆದೋಗ್ಬಿಟ್ರೆ ಏನು ಮಾಡ್ತೀವಿ ಸರ್, ನಿಮ್ಮ ಅಂತ ಗಟ್ಟಳರು ಹೊಡೆದೋದ್ರೆ ನಾವೇನು ಮಾಡ್ತೀವಿ? ಕಳ್ತನ ಎಲ್ಲ ಆಗುತ್ತೆ ನೋಡಿ, ಇಲ್ಲಿ ಬುಷಿಸು ಅಲ್ಲಿ, ಇಲ್ಲಿ ಯಾರು ಪಾಸ್ ಆಗ್ತಾರೆ ಯಾರು ಪಾಸ್ ಆಗಲ್ಲ ಏನು ಗೊತ್ತಾಗಲ್ಲ. ಆಮೇಲೆ ಬೀದಿ ಲೈಟ್ಗಳಂತೂ ಯಾರು ಆನ್ ಮಾಡೋರಿಲ್ಲ, ಕೇಳೋರಿಲ್ಲ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಎಸ್ಪೆಷಲಿ 4th ಬ್ಲಾಕ್, ಎಸ್ಪೆಷಲಿ 4th ಬ್ಲಾಕ್ ರೋಡ್ ಅಂಪ್ ನೀವೇ ನೋಡ್ತಾ ಇದ್ರಲ್ಲ, ಇಲ್ಲಿ ಯಾರು ಏನು ನೋಡಂಗಿಲ್ಲ, ಗುದ್ರ ಬಿದ್ದು ಎಲ್ಲರಿಗೂ ಏಟ್ ಆಗಿದೆ. ಸರ್ ಅದೇ ಈ ರೋಡ್ಗಳು ಹಳ್ಳಗುಂಡಿಗಳು ಇರ್ತವೆ, ಇಲ್ಲಿ ಕಟಿಂಗ್ ಬರ್ತಾರೆ, ಅಲ್ಲಿ ಕಟಿಂಗ್ ಇಲ್ಲ, ಬೀಳ್ತಾರೆ ಮಳೆ ಯಾವಾಗ್ಲೂ ಜಿಡಿನಲ್ಲಿ ನೆರಳೆಲ್ಲ ಸರಿಯಾಗಿ ಕಾಣಲ್ಲ, ಅವಾಗಾಗಿ ಬೀಳ್ತಾರೆ. ಅದು ಇದಾಗುತ್ತೆ ಆ ಕಡೆ ಈ ಕಡೆ ಹಂಪ್ಸ್ಗಳು ಹಾಕಿರಲ್ಲ, ಅಲ್ಲಿ ಸಡನ್ ಆಗಿ ಬರ್ತಾರೆ. ಇಲ್ಲಿ ಮೊನ್ನೆ ಸತ್ತಿದ್ದಾರೆ ನಿನ್ನೆ. ಇದಕ್ಕೆ ಕಾರಣ ಏನು? ರೋ ಮರಗಳಿದ್ದಾವೆ, ರೋಡ್ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಪಾರ್ಕಿಗೆ ಅಂತ ಕ್ಲೋಸ್ ಮಾಡಿ 2 ವರ್ಷ ಮೇಲೆ ಆಯಿತು, ಇನ್ನೂ ಕೆಲಸ ಮುಗ್ದಿಲ್ಲ, ಇನ್ನೂವರೆಗೂ ಕ್ಲೋಸ್ ಮಾಡಿದ್ದಾರೆ. ಬೀದಿ ಲೈಟ್ಗಳಿಲ್ಲ, ಇಲ್ಲಿ ಹಳ್ಳಗಳು ಬಿದ್ದಿದ್ದಾವೆ, ಇಲ್ಲಿ ನೋಡೋರು ಯಾರೂ ಇಲ್ಲ. ಮತ್ತು ರಾತ್ರಿ ಅದೇ ಒಂದು ಲೈಟ್ ಇರಲ್ಲ, ಲೈಟಲ್ಲಿ ಈ ಕತ್ತಲಿನಲ್ಲಿ ಯಾರೇ ಬಂದರೂ ಕೂಡ ಇಲ್ಲಿ ಬೀಳೋದು ಗ್ಯಾರಂಟಿ. ಅಷ್ಟು ದೊಡ್ಡ ಹಳ್ಳ ಇದೆ ಇಲ್ಲಿ, ಮಿನಿಮಮ್ 5 ಇಂಚ್ ಹಳ್ಳ ಇದೆ, ಯಾರೇ ಬಂದರೂ ಬೀಳೋದು ಗ್ಯಾರಂಟಿ. ಇದಕ್ಕೆ ಕೇಳೋರು ಯಾರಿಲ್ಲ, ಇಲ್ಲಿ ಕೇಳೋರು ಯಾರಿಲ್ಲ ನೋಡಿ. ಈ ಪಾರ್ಕ್